நேயர்களே, ஸ்ரீ சங்கரா டிவியின் துணை நிறுவனம் ஸ்ரீ சங்கரா மேட்ரிமோனி அகில கர்நாடக பிராமண மகாசபா இவர்களின் ஒத்துழைப்புடன் ஆகஸ்ட் 15, 16 மற்றும் 17 தேதிகளில் ஒரு சிறப்பு நிகழ்ச்சியினை ஏற்பாடு செய்திருந்தது. பிராமணர்கள், வீரசைவா, ஒக்கலிகர்கள், கேஸ்னோபார் இவர்களுக்காக ஏற்பாடு செய்திருந்த இந்த மணமகன் மணமகள் தேடும் நிகழ்ச்சி மிகச் சிறப்பாக நடந்தேறியது. ஆகஸ்ட் 15 தேதியன்று பிராமண மணமகன் மணமகள் தேடும் நிகழ்ச்சியினை ஏற்பாடு செய்திருந்தனர். பிராமண சமுதாயத்தின் அனைத்து சப்செட்டுகளும் கூட இந்த நிகழ்ச்சியில் கலந்து கொண்டனர். திருமண கொண்டாட்டம் போல் மிகவும் கோலாகலமாக நடைபெற்ற இந்த நிகழ்ச்சியில் பல்வேறு ஜோடிகள் தங்களுடைய வாழ்க்கை துணையை தேர்ந்தெடுப்பதற்கு முதலடியை எடுத்து வைத்தனர். ஸ்ரீ சங்கரா மேட்ரிமோனி ஏற்பாடு செய்திருந்த மணமகன் மணமகள் தேடும் சிறப்பு நிகழ்ச்சியில் ஸ்வயம்வர பார்வதி ஹோமத்தினையும் கூட ஏற்பாடு செய்திருந்தன. புராண கதைகளில் இதை பற்றி குறிப்பு உள்ள இந்த ஹோமத்தில் பல திருமணமாகாதவர்கள் தங்கள் குடும்பத்தினருடன் கலந்து கொண்டனர். திருமணம் தடையில்லாமல் நடக்கவும், அனைவரின் எதிர்பார்ப்புகளும் ஈடேறவும், அனைவருக்கும் மங்களம் உண்டாக வேண்டும் என்ற உத்தேசத்துடன் பிரார்த்தித்து தினை நிறைவேற்றினர். திருமணத்தில் தடை ஏற்படும் போது இப்படிப்பட்ட ஹோமங்களில் கலந்து கொண்டு அவற்றை நிறைவேற்றுவதால் நிச்சயம் நல்ல பலன்கள் கிடைக்கும் என்பது பலரின் நம்பிக்கையாகும். ஓம் விஷ்ணு விஷ்ணு விஷ்ணு, ஓம் ஹ்ரீம் யோகினி யோகினி யோகே ஸ்ரீ யோக பஜங்கரி சகலஸ்தாவர ஜங்கமஸ்ய முகாஹ்ருதயம் மமஷ்மா கிருடயா கிருடயத்வாஹா ஸ்வாஹா. நாட்டின் பல்வேறு பகுதிகளிலிருந்தும் வெளிநாடுகளிலிருந்தும் வந்திருந்த பல்வேறு மணமகன் மணமகள் குறிப்புகள், அவருடைய பெற்றோர்கள், உறவினர்கள் எல்லாரும் கூட இந்த மணமகன் மணமகள் தேடும் நிகழ்ச்சிக்கு, இந்த சிறப்பு நிகழ்ச்சிக்கு அதிக ஆர்வம் காட்டினர். சந்தோஷம் மற்றும் உற்சாகத்துடன் கலந்து கொண்ட ஒவ்வொரு மணமகன் மணமகளும் கூட தங்களுடைய விவரங்களுடன், அத்துடன் வாழ்க்கை துணைவியிடம் அவர்கள் எதிர்பார்த்த சில குணநலன்களை நம்மிடம் அவர்கள் விவரமாக கூறினர். அப்படியானால் வரங்கள் தடையதற்கு, வாழ்க்கை துணை எப்படி இருக்க வேண்டும், அவர்களை எப்படி தேர்ந்தெடுக்க வேண்டும் என்று மணமகன் மணமகள் தங்கள் கருத்துக்களை அவர்களுடைய விவரங்களுடன் கூறினர். அதை கேட்கலாம் வாங்க. Yes, here நம் ஜோதனலி மத்தோபிரிதரே சனத் அந்த ஹேலி கேண்டிடேட் அண்ட் அவர SSM ஐடி 59748 அந்த ஹேலி அவர் ஹுடுகின ஹுடுக்தா இதரே. ஸோ யாவ தர ஹெர்பேக்கு கேளுண ஹேலி சார். Hi, I'm Sanath and I'm 33 years of old and I'm working for Infosys. I'm Chitta Nakshatra and Vishwamitra Gotra. I'm looking for a girl who is 27 to 30 years and good natured and working. Okay, how old you are? I am 33 years old. Thank you so much and I wish you good luck Sanath. Avra ondu SSM ID matome nan repeat martta idini, no don't maadkoli, interested oru neevu avarna contact maadabodu 59748. Thank you so much. ಎಸ್, ನೆಕ್ಸ್ಟ್ ನಮ್ಮ ಜೊತೆನಲ್ಲಿದ್ದಾರೆ ಕೃಷ್ಣಕುಮಾರ್ ಅವರ ಫಾದರ್. ಹಾಗೆಯೇ ಕೃಷ್ಣಕುಮಾರ್ ಅವರ ಒಂದು SSM ID ಈ ಥರ ಇದೆ 5-6-6-8-1 ಅಂತ ಹೇಳಿ, ಇವರಿಗೆ ಯಾವ ಥರ ಸೊಸೆಯನ್ನು ಹುಡುಕ್ತಾ ಇದ್ದಾರೆ ಬನ್ನಿ ಕೇಳೋಣ, ಹೇಳಿ ಸರ್. ಥ್ಯಾಂಕ್ ಯು. ನಮಸ್ಕಾರ. ಥ್ಯಾಂಕ್ಸ್ ಟು ಶ್ರೀ ಶಂಕರ ಫಾರ್ ಆರ್ಗನೈಸಿಂಗ್ ದಿಸ್ ಮೀಟ್. ಐ ಆಮ್ ಸೀಕಿಂಗ್ ಅನ್ ಅಲಯನ್ಸ್ ಫಾರ್ ಮೈ ಸನ್. ಅವನು ಬೇಸಿಕಲಿ ಈಸ್ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್. ಹಿ ಹಸ್ ಡನ್ ಇಸ್ MS at Michigan University USA and now he is working in Intel Corporation there.
So I'm seeking for a girl who is around 23 to 26 years of age. And we belong to higher category, Vadama. And same subsect, I'm looking for a bride for him. So I'm reachable on my landline number 080-2330-8543. And my mobile is 988-00-88311. And my SSM, his SSM ID is 56681. So thank you very much. ಎಸ್ ಥ್ಯಾಂಕ್ ಯು ಸೋ ಮಚ್. ಇವರ ಮಗ ಕೃಷ್ಣಕುಮಾರ್ ಫಾರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರೋವಂಥವ್ರು ಇವರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನು ಸೆಲ್ ನಂಬರ್ ಜೊತೆಗೆ ಲ್ಯಾಂಡ್ಲೈನ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಕೃಷ್ಣಕುಮಾರ್ ಅವರ SSM ID 56681. ಥ್ಯಾಂಕ್ ಯು ಸೋ ಮಚ್ ಸರ್. ನಮ್ಮೊಂದಿಗಿದ್ದಾರೆ ಆನಂದ್ ಶ್ರೀಧರ್ ಮತ್ತೆ ಅವರ ತಂದೆ. ಆನಂದ್ ಶ್ರೀಧರ್ ಅವರ SSM ID 20955. ಸೊ ನೀವು ನೋಡ್ತಾ ಇದ್ದೀರಾ, ಅವ್ರು ತುಂಬ ಸಾಫ್ಟ್ ಮತ್ತು ಸೂಕ್ಷ್ಮ ಸ್ವಭಾವದವರು. ಅವ್ರಿಗೆ ಯಾವ ರೀತಿ ಬೇಕು ಅವರ ಬಾಳೆ ಸಂಗಾತಿ ಅನ್ನೋದನ್ನ ತಿಳ್ಕೊಳ್ಳೋಣ. ಬನ್ನಿ. ಹಲೋ ಸರ್. ನಾನು ಆನಂದ್ ಅವರ ಫಾದರ್ ಶ್ರೀಧರ್ ಅಂತ. ಎಲ್ರಿಗೂ 68ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಾವು ಬೃಹಚರಣಂ ಅಯ್ಯರ್ಸು. ನಮಗೆ ಯಾವುದೇ ತ್ರಿಮತಸ್ಥರು ಯಾರಾದರೂ ಪರವಾಗಿಲ್ಲ. ಆನಂದು ಅವನ ಡೀಟೇಲ್ಸ್ ಎಲ್ಲ ಹೇಳ್ತಾನೆ. ಬೇಸಿಕಲಿ ಐ ವಾಸ್ ಬಾರ್ನ್ ಆ್ಯಂಡ್ ಬ್ರಾಟ್ ಅಪ್ ಇನ್ ಬ್ಯಾಂಗ್ಳೂರ್. ಸೊ ಆ್ಯಕ್ಚುಲಿ ಮೈ ಕ್ವಾಲಿಫಿಕೇಷನ್ ಈಸ್ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆ್ಯಂಡ್ ಕರೆಂಟ್ಲಿ ಐ ಆಮ್ ಸೆಲ್ಫ್ ಎಂಪ್ಲಾಯ್ಡ್. I am running a firm, Omkar Enterprises. It is a trading company. And I am looking for a girl who can very well understand me. Chanaga artha maadkobeko. Nan age 30. So I am looking for a girl in the age group of around 24 to 28. So that's it. My hobbies are music. And I am also a disciple of famous music director, Hamsalekha. ನಮ್ಮದು ಶಠಮರ್ಷಣ ಗೋತ್ರ, ಅವನದು ಹಸ್ತ ನಕ್ಷತ್ರ ಕನ್ಯಾ ರಾಶಿ. ಧನ್ಯವಾದಗಳು. ಸರ್ ತುಂಬ ಸಂತೋಷ. ಅವರ SSM ID ಪುನಃ ಹೇಳ್ತೀನಿ, ಇಟ್ ಇಸ್ 20955. ಥ್ಯಾಂಕ್ ಯು ಸರ್. ಓಕೆ, ನಿಮ್ಮ ನೆಕ್ಸ್ಟ್ ಪ್ರೊಫೈಲ್ ಪ್ರಸನ್ನ ಅಂತ ಅವರ ಹೆಸರು. ಅವರ ತಂದೆಯವರು ನಮ್ಮ ಜೊತೆಗಿದ್ದಾರೆ, ಅವರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅವ್ರ ತಂದೆಯವರು ಕೊಡ್ತಾರೆ. ನಮಸ್ಕಾರ ಸರ್, ಹೇಳಿ. ನನ್ನ ಮಗನ ಹೆಸರು ಪ್ರಸನ್ನ. ನಾವು ಒಂದು ಕೋಯಂಬತ್ತೂರು ತಮಿಳ್ನಾಡು ಊರು, ಮಾಧ್ವ ಕನ್ನಡ. ಹೈಟ್ ಬಂದು 5.9, ಡೇಟ್ ಆಫ್ ಬರ್ತ್ ಬಂದು 29/3/79. ಕಾಶಿಪ ಗೋತರ, ಕಡಗ ಲಗ್ಗಣ. ಇವನು ಬಂದು ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ ಇನ್ ಎಲೆಕ್ಟ್ರಿಕ್ ಇಂಜಿನಿಯರಿಂಗ್ ಓದಿದ್ದಾನ. ಇವನು ಮಸ್ಕಟ್ಲಿ ಜಾಬ್ ಕೆಲಸ ಮಾಡ್ದಾನ. ಇಯರ್ಲಿ ಇನ್ಕಮ್ 9 lakhs. ಸೊ ಇವರಿಗೆ ಎಷ್ಟು ಏಜ್ ಗ್ರೂಪಿನ ಹುಡುಗಿ ಬೇಕಾಗಿದೆ? ನಮಗೆ ಬಂದು ಮ್ಯಾಕ್ಸಿಮಮ್ 28-32-33 ಇದ್ರೂ ಪರವಾಗಿಲ್ಲ. ಫಸ್ಟ್ ಮಾಧ್ವ ಕನ್ನಡ ಪ್ರಿಪೇರ್ ಮಾಡ್ತೇವೆ, ಅಲ್ಲದೆ ಎನಿ ಬ್ರಾಹ್ಮಿನ್ ಕಮ್ಯುನಿಟಿ ಇದ್ರೂ ಓಕೆ. ಸೊ ವೆರಿ ಸಿಂಪಲ್ ಆ್ಯಂಡ್ ನೀಟಾಗಿ ಹೇಳಿಬಿಟ್ಟಿದ್ದಾರೆ ಇನ್ಫಾರ್ಮೇಷನ್. ಯಾರ್ಯಾದರೂ ಇಂಟ್ರೆಸ್ಟ್ ಇದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಇವರ SSM ನಂಬರ್ ಹೇಳ್ತಾ ಇದ್ದೀನಿ, 73509. ಥ್ಯಾಂಕ್ ಯು ಸರ್. ಇವಾಗ ನಮ್ಮ ಜೊತೆ ಸುಧೀಂದ್ರ ಅವರಿದ್ದಾರೆ, ಬನ್ನಿ. ಅವ್ರಿಗೆ ಯಾವ ಥರ ಹುಡುಗಿ ಬೇಕು ಅಂತ ತಿಳ್ಕೊಳ್ಳೋಣ. ನನ್ನ ಹೆಸರು ಸುಧೀಂದ್ರ ಕುಲಕರ್ಣಿ ಅಂತ. ನನಗೆ 4 ಜನ ಸಿಸ್ಟರ್ಸು, ಒಬ್ಬ ಬ್ರದರ್ ಇದ್ದಾರೆ. ಅವರೆಲ್ಲರೂ ಬಿಜಾಪುರಲ್ಲಿ ಸೆಟ್ಲ್ ಆಗಿದ್ದಾರೆ. ನಾನಿಲ್ಲಿ ಬೆಂಗಳೂರಲ್ಲಿ ಸೆಟ್ಲ್ ಆಗ್ತಿದ್ದೀನಿ. ನಾನು ಡಿಪ್ಲೊಮಾ ENCL ಮುಗಿಸಿದ್ದೀನಿ. ಸೀನಿಯರ್ ಡಿಪ್ಲೊ ಆಟೋಮೇಷನ್ ಇಂಜಿನಿಯರ್ ಅಂತ ಕೆಲಸ ಮಾಡ್ತಿದ್ದೀನಿ. ಐ ಆಮ್ ಅರ್ನಿಂಗ್ ಅರೌಂಡ್ ಮೋರ್ ದ್ಯಾನ್ 4.8 lakh. ಐ ಪ್ರಿಫರ್ ಎ ಗರ್ಲ್ ಹೂ ಈಸ್ ಎನಿ ಡಿಪ್ಲೊಮಾ ಆರ್ ಎನಿ ಗ್ರ್ಯಾಜುಯೇಟ್ ಹೂ ಕ್ಯಾನ್ ಮೂವ್ ವಿತ್ ಲಾಂಗ್ ಟೈಮ್ ಫಾರ್ ವಿತ್ ಮೀ. ಯಾವ ಏಜ್ ಗ್ರೂಪಲ್ಲಿ ಹುಡುಕ್ತಾ ಇದ್ದೀರಾ? 25-30. ನಿಮ್ಮ SSM ID? 51610. ಯುವರ್ SSM ID ಬಂದು 51610. தற்போது ஒரு சிறிய இடைவேளை. இடைவெளிக்கு பிறகு நிகழ்ச்சிக்கு அன்புடன் வரவேற்கிறோம். எஸ் சார், நம்ம நெக்ஸ்ட் ப்ரொஃபைல் ரெடி ஆகிதாரே, பிரகாஷ் அந்த ஹேளி. இவர SSM ID வந்து 71645 அந்த. யாவ தர ஹுட்கேனா ஹுடுக்கಬೇಕು ಅಂತಿದ್ದಾರೆ, ಬನ್ನಿ ಕೇಳೋಣ. ಹೇಳಿ ಸರ್. ಹಾಯ್, ಗುಡ್ ಈವನಿಂಗ್ ಟು ಆಲ್. ಐ ಆಮ್ ಪ್ರಕಾಶ್ ಫ್ರಮ್ ಈರೋಡ್ ತಮಿಳುನಾಡು. ಐ ಆಮ್ 37.
working in private concern as a senior purchase officer. I am looking for a girl with a fun-loving, caring, adjustable, and we are with a Madhva Brahmin community. So in the same community or any Brahmin community, subcaste, it is acceptable to us. So just I will hand over to my friend, he will also. My friend Prakash, Madhva Brahmin, Tamil Nadu, Tamil Nadu, born and brought. ಅವರು ತೆಲುಗು ಹುಡುಗಿದ್ರೇನು ಸಾಕು, ಇದು ಕನ್ನಡ ಹುಡುಗಿದ್ರೇನು ಪರವಾಗಿಲ್ಲ, ತೊಂದರೆ ಇಲ್ಲ, ಒಳ್ಳೆಯವರು ಯಾರೇ ಇದ್ದರೆ ಹೇಳಬೇಕಾಗಿತ್ತು. ಥ್ಯಾಂಕ್ ಯು. ಎಸ್, ಥ್ಯಾಂಕ್ ಯು ಸೋ ಮಚ್ ಅಂಡ್ ಐ ವಿಶ್ ಯು ಗುಡ್ ಲಕ್. ಜೊತೆಗೆ ಪ್ರಕಾಶ್ ಅವರ ಒಂದು SSM ID ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ನೋಟ್ ಡೌನ್ ಮಾಡ್ಕೊಳ್ಳಿ, 7-1-6-4-5. ಥ್ಯಾಂಕ್ ಯು ಸೋ ಮಚ್ ಅಂಡ್ ಆಲ್ ದ ಬೆಸ್ಟ್. ನಮ್ಮ ನೆಕ್ಸ್ಟ್ ಪ್ರೊಫೈಲ್ ಬಾಲಸುಬ್ರಹ್ಮಣ್ಯ ಅಂತ ಅವರ ಹೆಸರು, ಅವ್ರ ಬಗ್ಗೆ ಅವರೇ ಬಂದಿದ್ದಾರೆ, ಈಗ ಅವ್ರ ಬಗ್ಗೆ ಹೇಳ್ತಾರೆ, ಡೀಟೇಲ್ಸ್ ತಿಳ್ಕೊಳ್ಳಿ. ಹಲೋ, ಮೈ ನೇಮ್ ಇಸ್ ವಿ ಬಾಲಸುಬ್ರಹ್ಮಣ್ಯನ್. My nakshatra is Puram. I am from Dharmapuri, Tamil Nadu. We are Tamil Brahmin. And I have done my executive MBA and diploma in computer science engineering and diploma in business administration. I am working for the past 9 years in Dubai, Oman, Abu Dhabi. And previous to that, I worked in India and, around 11 years in India. So right now, I am looking for a girl in the age of 30 to 36. I'm 41 years old, and my father is a national awardee teacher, and my brother is working in Qatar as a financial admin and finance manager. So I'm expecting from the age group of 30 to 36. ಥ್ಯಾಂಕ್ ಯು ಸೋ ಮಚ್ ಸರ್. ಅವ್ರು 41 ಇಯರ್ಸ್ ಆಗಿದ್ದಾರೆ, ಅವ್ರಿಗೆ 35-36 ಇಯರ್ಸಿನ ಹುಡುಗಿ ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅವರ ಕ್ವಾಲಿಫಿಕೇಷನ್ಸ್ ಮತ್ತು ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ನೋಡಿದ್ದೀರಾ, ಅವರಿಗೆ ಸೂಟಬಲ್ ಆಗುವಂಥ ಹುಡುಗಿ ಏನಾದರೂ ನಿಮಗೆ ಗೊತ್ತಿದ್ದಾರೆ ಅನಿಸಿದ್ರೆ SSM IDನ ನೋಟ್ ಮಾಡ್ಕೊಳ್ಳಿ, 70358. ಥ್ಯಾಂಕ್ ಯು ಸೋ ಮಚ್ ಸರ್. ನಮ್ಮೊಂದಿಗಿದ್ದಾರೆ ಮನೋಜ್ ಅವರು. ಸೊ ಹುಟ್ಟಿದ್ದು ಧಾರವಾಡಲ್ಲಿ, ಆದರೆ ಕರೆಂಟ್ಲಿ ಸೆಟಲ್ಡ್ ಇನ್ ಬ್ಯಾಂಗ್ಳೂರ್. ಸ್ವಲ್ಪ ನಾಚಿಕೆ ಸ್ವಭಾವದವರು. ಅವರ SSM ID ತಗೊಳ್ಳಿ, ಇಟ್ ಇಸ್ 70794. ಸೊ ನಿಮ್ಮ ಬಾಳೆ ಸಂಗಾತಿನಲ್ಲಿ ಏನೇನು ಗುಣ ಇರಬೇಕಂತ ಇಚ್ಛೆ ಪಡ್ತೀರಾ? ಏನಿಲ್ಲ, ನಮಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಸಾಕು. ಅಡ್ಜಸ್ಟ್ ಆದರೆ ಸಾಕು, ಅಡುಗೆ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ. ಓಕೆ, ದಟ್ ಈಸ್ ವೆರಿ ಸ್ವೀಟ್. ನೋಡಿದ್ರೆ ಸ್ವಲ್ಪ ನಾಚಿಕೆ, ಬಟ್ ವೆರಿ ಸ್ವೀಟ್ ಪರ್ಸನ್. ಸೊ ನೀವೇನು ಮಾಡ್ಕೊಂಡಿದ್ದೀರಾ? ನಾ ಇಲ್ಲಿ MSI ಇಂಟರ್ನ್ಯಾಷನಲ್ ಸೀನಿಯರ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಯಾವ ಏಜ್ ಗ್ರೂಪ್ ಹುಡುಗಿ ಬೇಕು ಅಂತ ಆಸೆ ಪಡ್ತೀರಾ? 3 ಇಯರ್ಸ್ ಗ್ಯಾಪ್. ಗ್ಯಾಪ್ ಅಂದರೆ ನನಗೆ 29 ಇದೆ, 24-27. ಓಕೆ, ತುಂಬ ಸಂತೋಷ ಆ್ಯಂಡ್ ಗುಡ್ ಲಕ್. ಥ್ಯಾಂಕ್ ಯು ಸೋ ಮಚ್. ಪುನಃ ಹೇಳ್ತೀನಿ, ಅವರ SSM ID 70794. ಎಸ್, ನಮ್ಮ ಮುಂದಿನ ಪ್ರೊಫೈಲ್ ಮಿಸ್ಟರ್ ರಾಮಕೃಷ್ಣನ್ ಅಂತ ಹೇಳಿ, ಅವರ SSM ID ಕೋಡ್ ತುಂಬ ಸಿಂಪಲ್ ಆಗಿದೆ, 04 ಅಂತ ಹೇಳಿ. ಆ್ಯಂಡ್ ಈಗ ಅವರು ಚೆನ್ನೈಯಿಂದ ಬಂದಿದ್ದಾರೆ, ಬನ್ನಿ ಅವ್ರಿಗೆ ಯಾವ ಥರ ಹುಡುಗಿ ಬೇಕು ಕೇಳೋಣ, ಹೇಳಿ ಸರ್. My name is Ramakrishnan. I am working as a senior business analyst in Chennai. My parents are in Coimbatore. We are Telugu Brahmin. We are Bharatvaja Grotram. Okay. Which kind of girl? I am Chitra Nakshatra Kanya Rasi, looking for a Brahmin girl from any subject. A younger, higher, Madhva. That's it. That's enough? Yeah. Okay. Specifically, is there any qualities you require? I mean, Brahmin girls from this community, Ayyar, Ayyangar, or Madhva, graduate, preferably. That's it. Okay, tumba simple aagi helta idare, graduate aadre saaku, Brahmins aagidre saaku, ella tilkondirbeku anta. Fine, Ramakrishnan avara SSM ID, it's 04 anta heli, and I wish him good luck and all the best. Ivaga nam jothe Vasudev avaru idare, banni avarge yav tara hudugi beku anta tilkolana. Modalu nanu Shankara Mela 2014 ke tumba ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಚ್ಛಿಸ್ತೇನೆ. ನಾನು ಕೃಷ್ಣಾಜಿ ಕುಲಕರ್ಣಿ ಅಂತ. ಇವನು ನನ್ನ ವಾಸುದೇವ್ ಅಂತ, ನಮ್ಮ ಅಕ್ಕನ ಮಗ ಇವನು. ಇವನು ಬಂದುಬಿಟ್ಟು ವಯಸ್ಸು 35, ಕೆಲಸ ಇವರು ಪ್ರಧಾನ ಪಾಚಕರು ಅಂತ, ಮಂತ್ರಾಲಯ ಶಾಖೆ ಮಠದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ತಿಂಗಳಿಗೆ ಒಂದು 30,000 ಸಂಬಳ ಸಿಗ್ತದೆ ಇವನಿಗೆ. ಮನೆಯಲ್ಲಿ ತಾಯಿ ಇದ್ದಾರೆ. ಇವನಿಗೆ ಹೊಂದಿಕೊಂಡು ಹೋಗುವಂಥ ಹುಡುಗಿ ಇದ್ದರೆ ಸಾಕು, ಏನು ನಾವು ಎಜುಕೇಷನ್ ಅದೇನು ನೋಡೋದಿಲ್ಲ. ಇವನು ಕೂಡ PUC ವರೆಗೆ ಓದಿದ್ದಾನೆ. ಗೋತ್ರ ಭಾರದ್ವಾಜ, ಕುಂಭರಾಶಿ. ಇಷ್ಟೇ ನಮ್ಮ SSM. ಇವರ SSM ID ಬಂದು 72241. ಇನ್ನೊಂದು ಸತಿ ಹೇಳ್ತೀನಿ, ಇವರ SSM ID ಬಂದು 72241. ಥ್ಯಾಂಕ್ ಯು ಸರ್, ವಿಶ್ ಯು ಆಲ್ ದ ಬೆಸ್ಟ್. ನಮ್ಮ ಮುಂದಿನ ಕ್ಯಾಂಡಿಡೇಟ್ ಹೆಸರು ಹರೀಶ್ ಜೋಶಿ ಅಂತ. ಮೂಲತಃ ಇವರು ಧಾರವಾಡನವರು, ಆದರೆ ಬೆಂಗಳೂರಿನಲ್ಲೇ ಸೆಟಲ್ ಆಗಿದ್ದಾರೆ. ಅವರ ತಾಯಿ ನಮ್ಮ ಜೊತೆ ಇದ್ದಾರೆ, ಅಮ್ಮ ಮಾತಾಡಿ.
ನನ್ನ ಹೆಸರು ಸುಧಾ ಜೋಶಿ ಅಂತ, ನಮ್ಮ ಮನೆಯವರ ಹೆಸರು ಶ್ರೀಕಾಂತ್ ಜೋಶಿ ಅಂತ. ಮಗ ಶ್ರೀ ಸಾಫ್ಟ್ವೇರ್ ಇಂಜಿನಿಯರ್, ಎಸ್ ಎಲ್ ಕೆ ಕಂಪ್ನಿಯಲ್ಲಿದ್ದಾನೆ. ಈಗ ಸದ್ಯ ಅವನು ಯು ಎಸ್ ಎದಲ್ಲಿದ್ದಾನೆ, ಅವನು ವಾಪಸ್ ಬರ್ತಾನೆ. ಅದಕ್ಕೆ ಇವಾಗ ಹೆಣ್ಣು ನೋಡ್ತಾ ಇದ್ದೀವಿ. ಯಾರಾದರೂ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ 9901507314 ಫೋನ್ ಮಾಡಬೇಕು. ಹುಡುಗನ ಏಜ್ 29, 22485. ಧನ್ಯವಾದಗಳು. ಹುಡುಗನ ಎನಿ ಗ್ರ್ಯಾಜುಯೇಟ್? ಓಕೆ, ಎನಿ ಗ್ರ್ಯಾಜುಯೇಟ್ ಅಂತ ಹೇಳ್ತಿದ್ದಾರೆ. ಇಂಟ್ರೆಸ್ಟೆಡ್ ಇದ್ದವರು ಅವರ ಎಸ್ ಎಸ್ ಎಂ ಐ ಡಿ 02 ನೋಟ್ ಡೌನ್ ಮಾಡ್ಕೊಳ್ಳಿ, ಹಾಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಧನ್ಯವಾದ. ಥ್ಯಾಂಕ್ ಯು. ಎಸ್, ನಮ್ಮ ಮುಂದಿನ ಪ್ರೊಫೈಲ್ ಕೂಡ ರೆಡಿಯಾಗಿದೆ. ಆ್ಯಂಡ್ ಹಾಗೆಯೇ ನಮ್ಮ ಇಂದಿನ ಎಲ್ಲ ಆ್ಯಂಕರ್ಸ್ಗಳ ಬ್ಯೂಟಿಫುಲ್ ಸ್ಯಾರೀಸ್ನ ಸ್ಪಾನ್ಸರ್ ಮಾಡಿದಂಥವ್ರು ಆರ್ ಎಂ ಕೆ ವಿ ಸಿಲ್ಕ್ಸ್ ವೆಡ್ಡಿಂಗ್ ಸಿಲ್ಕ್ಸ್ಗೆ ಒಂದು ಏನು ಫೇಮಸ್ ಆಗಿರುವಂಥವ್ರು ಬೆಂಗಳೂರಿನಲ್ಲಿದೆ ಆರ್ ಎಂ ಕೆ ವಿ ಸಿಲ್ಕ್ಸ್ ಅಂತ ಹೇಳಿ. ಆ್ಯಂಡ್ ನೆಕ್ಸ್ಟು ಹರಿ ಶ್ರೀನಿವಾಸ್ ಅವರ ಪೇರೆಂಟ್ಸ್ ಬಂದಿದ್ದಾರೆ. ಹರಿ ಶ್ರೀನಿವಾಸ್ ಅವರ ಎಸ್ ಎಸ್ ಎಂ ಐ ಡಿ ಈ ಥರ ಇದೆ 4684 ಅಂತ ಹೇಳಿ. ಇವ್ರಿಗೆ ಯಾವ ಥರ ಸೊಸೆ ಬೇಕು ಅಂತ ಅವ್ರ ಮನಸ್ಸಲ್ಲಿದೆ, ಬನ್ನಿ ಕೇಳೋಣ. ಹೇಳಿ ಮಾ, ಯಾವ ಥರ ಸೊಸೆಯನ್ನು ಹುಡ್ಕೊಂಡು ಬಂದಿದ್ರಿ? ಹಾಯ್, ಮೈ ನೇಮ್ ಇಸ್ ಅನುರಾಧ. ಐ ಆಮ್ ಲುಕಿಂಗ್, ವಿ ಆರ್ ಲುಕಿಂಗ್ ಫಾರ್ ಅಲಯನ್ಸ್ ಫಾರ್ ಮೈ ಓನ್ಲಿ ಸನ್. ಈಸ್ ಮ್ಯಾಟ್ರಿಮೋನಿ ಐ ಡಿ ಇಸ್ ಎಸ್ ಎಸ್ ಎಮ್ 4684 1. ಈಸ್ ಎಂಜಿನಿಯರಿಂಗ್ ಗ್ರ್ಯಾಜುಯೇಟ್. ಹಿ ಕಂಪ್ಲೀಟೆಡ್ ಇಸ್ ಬಿ ಇ ಫ್ರಮ್ ಬ್ಯಾಂಗ್ಳೂರ್ ಆ್ಯಂಡ್ ಎಮ್ ಎಸ್ ಫ್ರಮ್ ಯು ಎಸ್. ಈಸ್ ವರ್ಕಿಂಗ್ ಫಾರ್ ಮೈಕ್ರೋಸಾಫ್ಟ್ ಅಟ್ ಯು ಎಸ್ ಎ. ಹೀ ಈಸ್ 28 years old ಆ್ಯಂಡ್ ಹೀ ಈಸ್ ಸ್ಲಿಮ್. 63 years old. ಈಸ್ ಹ್ಯಾಂಡ್ಸಮ್. ವಿ ಆರ್ ಲುಕಿಂಗ್ ಫಾರ್ ಅಲಯನ್ಸ್ ಫ್ರಮ್ ಎ ಡೀಸೆಂಟ್ ಫ್ಯಾಮಿಲಿ. ಆ್ಯಂಡ್ ಶಿ ಗರ್ಲ್ಸ್ ಶುಡ್ ಬಿ ಫ್ರಮ್ ಹೈಟ್ ಫ್ರಮ್ 5'4" to 5'8" ಆ್ಯಂಡ್ ಪ್ರೊಫೆಷ್ನಲಿ ಕ್ವಾಲಿಫೈಡ್ ಫ್ರಮ್ ಎ ಡೀಸೆಂಟ್ ಫ್ಯಾಮಿಲಿ. ಆ್ಯಂಡ್ ಅವರ್ ಕಾಂಟ್ಯಾಕ್ಟ್ ನಂಬರ್ ಈಸ್ 9448988479 ಆ್ಯಂಡ್ 0802334849. ವಿ ಆರ್ ತಮಿಳ್ ಬ್ರಾಹ್ಮಿನ್ಸ್, ಶ್ರೀವತ್ಸ ಗೋತ್ರಂ ಆ್ಯಂಡ್ ಈಸ್ ಧನಿಷ್ಠಾ ನಕ್ಷತ್ರಂ ಕುಂಭರಾಶಿ. ಓಕೆ, ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ಸ್ಗಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಐ ಡಿ ನಂಬರ್ ಐ ಒನ್ಸ್ ಅಗೇನ್ ಐ ರಿಪೀಟ್, ಎಸ್ ಎಸ್ ಎಮ್ 4684 1. ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್. ಓಕೆ, ನಮ್ಮೊಂದಿಗಿದ್ದಾರೆ ರಾಜು ಅವರು. ತನ್ನ ಮಗ ಗಣೇಶ್ ಅವ್ರಿಗೋಸ್ಕರ ಹೆಣ್ಣೊಡಕ್ಕೆ ಬಂದಿದ್ದಾರೆ. ಆ್ಯಂಡ್ ಗಣೇಶ್ ಅವರ ಎಸ್ ಎಸ್ ಎಮ್ ಐ ಡಿ 1905 ಆ್ಯಂಡ್ ಅವರು ಸೊ ಇವ್ರು ಗಣೇಶ್ ಅವರು ಕೊನೆ ಮಗ. ಆ್ಯಂಡ್ ಯು ನೋ ವಾಟ್, ಅವರ ಹೈಟ್ 6'0" ಸೊ ವೆರಿ ಇಂಟ್ರೆಸ್ಟಿಂಗ್. ಸೊ ಇನ್ನಷ್ಟು ಡೀಟೇಲ್ಸ್ ತಿಳ್ಕೊಂಡು ಅವ್ರ ತಂದೆಯಿಂದ ಬನ್ನಿ. ಹಲೋ ಸರ್. ಪ್ಲೀಸ್. ಮೈ ಸೇಮ್ ಇಸ್ ರಾಜು. ಐ ಆಮ್ ಸೆಟಲ್ಡ್ ಇನ್ ಬ್ಯಾಂಗ್ಳೂರ್ ಸಿನ್ಸ್ 50 years. ಐ ಆಮ್ ಸ್ಟೇಯಿಂಗ್ ಸಮ್ವೇರ್ ನಿಯರ್ ಐ ಟಿ ಐ ಕಾಲೋನಿ. And I'm looking, I'm having 3 sons. Out of this, he is the youngest son. He is about 33 years and he is about 6 feet. We are the Kaundinya Gotram and his Rasi is Mithun Rasi, Arudra Nakshatram. So just any looking girl, any subcaste is no problem. Any working girl is preferably needed. ವೆರಿ ಬ್ರಾಡ್ ಮೈಂಡೆಡ್ ಆ್ಯಂಡ್ ಫ್ರೆಂಡ್ಲಿ. ತಂದೇನೆ ಎಷ್ಟು ಫ್ರೆಂಡ್ಲಿ ಅಂದರೆ ಅವ್ರ ಮಗ ಇನ್ನೆಷ್ಟು ಫ್ರೆಂಡ್ಲಿ ಇರಬೇಕು ಥಿಂಕ್. ಸೊ ಇವಾಗ ಮೂವಿಂಗ್ ಆನ್, ಅವರ ಎಸ್ ಎಸ್ ಎಮ್ ಐ ಡಿ ಪುನಃ ಹೇಳ್ತೀನಿ, ಇಟ್ ಈಸ್ 1905. ಥ್ಯಾಂಕ್ ಯು ಸೋ ಮಚ್ ಸರ್. ಥ್ಯಾಂಕ್ ಯು. ಸೊ ಈಗ ನಮ್ಮೊಂದಿಗಿದ್ದಾರೆ ಸಂಧ್ಯಾ ಅವರು, ಪ್ರೊಫೈಲ್ನಲ್ಲಿರುವಂಥ ವಧು. ಅವರ ಅಕ್ಕ ನಮ್ಮ ಜೊತೆ ಇದ್ದಾರೆ. ಅವರ ತಂಗಿಗೋಸ್ಕರ ವರನನ್ನು ಹುಡ್ಕೊಂಡು ಬಂದಿದ್ದಾರೆ. ಅವ್ರದ್ದು ಏನೇನು ಕ್ವಾಲಿಟೀಸ್ ಇದೆ, ಏನೇನು ಬೇಡಿಕೆಗಳಿದೆ ಅವ್ರನ್ನೇ ಕೇಳೋಣ, ಬನ್ನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮನ ಅಂತ. ನನ್ನ ತಂಗಿ ಸಂಧ್ಯಾ, ಅವಳು 24 years, 5'3" height, ಐ ಬಿ ಎಮ್ಮಲ್ ವರ್ಕ್ ಮಾಡ್ತಾ ಇದ್ದಾಳೆ, ಬಿ ಇ ಓದಿದ್ದಾಳೆ. ಸೊ ನಮ್ಮದು ಹರಿತಸ ಗೋತ್ರ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ಬಿ ಇ ಪ್ಲಸ್ ಓದಿರೋಂಥ, ಟ್ರೆಡಿಷ್ನಲ್ನ ಫಾಲೋ ಮಾಡೋವಂಥ ಮತ್ತು ರೆಸ್ಪೆಕ್ಟ್ ಇರೋವಂತಹ ವ್ಯಕ್ತಿ ಹುಡುಗನ ನಾವು ಹುಡುಕ್ತಾ ಇದ್ದೀವಿ. ಸೊ ಕ್ವಾಲಿಫಿಕೇಷನ್ನು ಬಿ ಇ ಓದಿದರೆ ಸಾಕು. ನಮ್ಮ ಕಲ್ಚರು, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯದ ಬಗ್ಗೆ ರೆಸ್ಪೆಕ್ಟ್ ಇರಬೇಕು, ಫಾಲೋ ಮಾಡಬೇಕು ಅದನ್ನು. ನಮ್ಮ ಹುಡುಗಿನ ಚೆನ್ನಾಗಿ ನೋಡ್ಕೋಬೇಕು. ಥ್ಯಾಂಕ್ ಯು. ಸೊ ಕೇಳಿಸ್ಕೊಂಡ್ರಲ್ಲ ಎಷ್ಟೆಲ್ಲ ಕ್ವಾಲಿಟೀಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ. ಅವರ ತಂಗಿಗೋಸ್ಕರ ಸಚ್ ಅ ಸ್ವೀಟ್ ಸಿಸ್ಟರ್ ಅಂತ ಹೇಳ್ತಾ, ಇವೆಲ್ಲ ಗುಣಗಳಿರುವಂಥ ಹುಡುಗ ಸಿಗಲಿ ಅಂತ ಆಶಿಸ್ತಾ, ವಿಶ್ ಯು ವೆರಿ ಗುಡ್ ಲಕ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಇವಾಗ ನಮ್ಮ ಜೊತೆ ಇರೋರು ಭೀಮರಾವ್ರವರ ಅತ್ತೆ. ಭೀಮರಾವ್ ಅವರು ಬಿಜಾಪುರದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ಬಿಜಾಪುರದಲ್ಲಿ ಸೆಟ್ಲ್ ಆಗಬೇಕು ಅಂತ ಇರೋ ಹುಡುಗಿನೇ ಹುಡುಕ್ತಾ ಇದ್ದಾರೆ. ಬನ್ನಿ, ಮತ್ತಷ್ಟು ಮಾಹಿತಿ ಅವರಿಂದಾನೇ ಪಡೆಯೋಣ. ನಮಸ್ಕಾರ. ಶಂಕರ್ ಟಿ ವಿಯವರಿಗೆ ತುಂಬ ಧನ್ಯವಾದಗಳು, ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದೀರಿ. ಅದರಲ್ಲಿ ಇವಾಗ ನೋಡ್ತಾ ಇದ್ದೀನಿ, ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಇನ್ನೂರಿಗೆ ಒಂದು ಹುಡುಗಿ ಬರ್ತಾ ಇದೆ. ಅಂದರೆ ಹುಡುಗಿ ಸಂಖ್ಯೆ ತುಂಬ ಕಮ್ಮಿ ಇದೆ ಅನ್ನಿಸ್ತಾ ಇದೆ ನನಗೆ. ದಯವಿಟ್ಟು ಹುಡುಗಿಯನ್ನು ಹೆತ್ತವರು ದಯವಿಟ್ಟು ಏನೂ ಡಿಮ್ಯಾಂಡ್ಸ್ ಇಡ್ದೇ ಹುಡುಗರಿಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಅಂಥವ್ರಿಗೆ ಕೊಟ್ಟು ಮದುವೆ ಮಾಡಿ ಅಂತ ದಯವಿಟ್ಟು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್, ಭೀಮರಾವ್ ಕುಲಕರ್ಣಿ, ಇವನು ನನ್ನ ನಾದಿನ ಮಗ. ಅವನು ಬಿಸ್ನೆಸ್ ಮ್ಯಾನ್, ಮಂತ್ಲಿ ಒಂದು 45,000 ಇದೆ. ಹರಿತ್ ಗೋತ್ರ, ವಯಸ್ಸು 34 ಇದೆ.
ಬಡ ಬ್ರಾಹ್ಮಣ ಹುಡುಗಿ ಯಾವುದಾದ್ರೂ ಪರವಾಗಿಲ್ಲ, ನಾವು ಮಾಡ್ಕೊಳಕ್ಕೆ ರೆಡಿ ಇದ್ದೀವಿ, ನಾವೇ ಮದುವೆ ಮಾಡ್ಕೊಳ್ತೀವಿ, ಅವರು ಮುಂದೆ ಬಂದರೆ ಸಾಕು ನಮಗೆ. ಕಾಂಟ್ಯಾಕ್ಟ್ ನಂಬರ್ 9901062620. ನಿಮ್ಮ SSM ID ಹೇಳಿ. 717077. ಇನ್ನೊಂದು ಸತಿ ಅವ್ರ SSM ID 717077. ಥ್ಯಾಂಕ್ ಯು, ವಿಶ್ ಯು ಆಲ್ ದಿ ಬೆಸ್ಟ್. ತರ್ಪೋದು ಒಂದು ಸಿರಿಯ ಇಡೀ பிறகு நிகழ்ச்சிக்கு அன்புடன் வரவேற்கிறோம். எஸ் ஹியர் வி ஹாவ் அனதர் கேண்டிடேட் மிஸ்டர் சதீஷ். யுவர் SSM ஐடி 2954 அந்த. அண்ட் டெல் மீ வாட் கைண்ட் ஆஃப் கேர்ள் யூ ஆர் லுக்கிங் ஃபார். ஜஸ்ட் ஷுட் பி எ கிராஜுவேட் அண்ட் சிம்பிள் அண்ட் லவ்விங் அண்ட் கேரிங், தட்ஸ் இட். யா. அண்ட் ஐ எம் 31 இயர் ஓல்ட். ஐ எம் ஒர்க்கிங் ஆஸ் எ சாஃப்ட்வேர் இன்ஜினியர் இன் சென்னை. அண்ட் ஐ எம் ஃப்ரம் தருமபுரி. மை நேம் இஸ் தருமபுரி. வி பிலாங் டு பாரத்வாஜ கோத்திரம். யூ ஆர் தமிழ் ஐயர். ಓಕೆ, ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಸತೀಶ್ ಅವರ ಒಂದು SSM ID ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ನೋಟ್ ಡೌನ್ ಮಾಡ್ಕೊಳ್ಳಿ 2954 ಅಂತ ಹೇಳಿ. ಸೊ ಇಂಟ್ರೆಸ್ಟ್ ಇದ್ದರೆ ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಥ್ಯಾಂಕ್ ಯು ಸೋ ಮಚ್. ನಮ್ಮ ಜೊತೆ ಇರುವಂಥ ಈಗ ಪ್ರೊಫೈಲ್ ಹರಿಶಂಕರ್ ಅಂತ ಅವರ ಹೆಸರು. ಅವರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾರೆ ದಯವಿಟ್ಟು ಸರ್. ಯಾ, ವೆರಿ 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 ಗುಡ್ ಈವ್ನಿಂಗ್. ಆ್ಯಂಡ್ ಐ ಆಮ್ ವೆಂಕಟರಾಮನ್ ಫ್ರಮ್ ಚೆನ್ನೈ. ಆ್ಯಂಡ್ ಐ ಹ್ಯಾವ್ ಕಮ್ ಹಿಯರ್ ಟು ಸೀ ಅ ಸೂಟಬಲ್ ಬ್ರೈಡ್ ಫಾರ್ ಮೈ ಬ್ರದರ್ ಇನ್ ಲಾ Mr. N. Harishankar, so who is a cost accountant as well as a chartered accountant. And he is working as a DGM in a pharmaceutical industry. And he is 35 years of old. And he is taking his salaries approximately around 1.5 lakhs per month. He is an absolute teetotaler, no doubt about it. And what else? No, how old should be the bride? A girl, less than 34, 35 years, that is enough. 34 to 35 years. Okay, very simple and easy information he has given you. Anybody interested can contact him. And his SSM ID is 54402. I repeat, 54402. All the best, sir. Thank you so much. ಓಕೆ, ಮೂವಿಂಗ್ ಆನ್. ನಮ್ಮೊಂದಿಗೆ ಇದ್ದಾರೆ ಮಧುಸೂದನ್ ಅವರು, ಬೇಸಿಕಲಿ ಫ್ರಮ್ ಚೆನ್ನೈ. ಸೊ ಅವ್ರಿಗೆ ಯಾವ ರೀತಿ ಭಾಳ ಸಂಗಾತಿ ಬೇಕು ಅಂತಂದರೆ, ಹುಡುಗಿ ಆರಾಮಾಗಿ ಮದುವೆ ಆಗಲಿ, ನನ್ನ ಅಷ್ಟೇ ಸಾಕು, ನಾನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಆಕೆ ಕೆಲ್ಸಕ್ಕೆ ಹೋಗೋಗತ್ತೆ ಕೂಡ ಇಲ್ಲ, ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ಅವರ SSM ID 737703. ಸೊ ಬನ್ನಿ ಮಾತಾಡ್ಸೋಣ. ಹಲೋ ಸರ್. ಹಲೋ, ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಆರ್ ಮಧುಸೂದನ್ ರಾವ್. ನಾನು ಚೆನ್ನೈಲಿಂದ ಬಂದಿದ್ದೇನೆ. ನಾನು ಬಂದು MBA ಮಾಡಿದ್ದೇನೆ. ನಾನು ಯೂನಿವರ್ಸಲ್ ಕಂಟೈನರ್ ಟರ್ಮಿನಲ್ ಅಂತ ಅದರಲ್ಲಿ ಆಪರೇಷನ್ ಮ್ಯಾನೇಜರ್ ಆಗಿದ್ದೇನೆ. ನನಗೆ ಏಜ್ ಬಂದು 38 ಆಗುತ್ತೆ. 30 ಆ್ಯಂಡ್ ಅಬೌವ್ ಯಾವ ಹುಡುಗಿ ಇದ್ದಾರೂ, ತಮಿಳ್, ತೆಲುಗು, ಕನ್ನಡ ಯಾವ ಭಾಷೆ ಇದ್ದಾರೂ ನೋ ಪ್ರಾಬ್ಲಮ್. ಸರ್, ಬ್ರಾಮ್ಲಿಯಾ ಇರಬೇಕು ಡೆಫಿನೆಟ್ಲಿ. ವೆಜಿಟೇರಿಯನ್ ಆಗಿರಬೇಕು ಅಷ್ಟೇ ಸಾಕು. ಥ್ಯಾಂಕ್ ಯು ಸೋ ಮಚ್ ಸರ್. ಥ್ಯಾಂಕ್ ಯು, ಗುಡ್ ಲಕ್. ಎಸ್, ನಮ್ಮ ನೆಕ್ಸ್ಟ್ ಪ್ರೊಫೈಲ್ ರೆಡಿ ಆಗಿದ್ದಾರೆ. ಪ್ರವಲ್ಲಿಕಾ ಎಸ್ ಕೌಶಿಕ್ ಅಂತ ಹೇಳಿ, ಇವರ SSM ID ಬಂದು 2929 ಅಂತ ಹೇಳಿ. ಅವರ ಮದರ್ ಕೂಡ ಇದ್ದಾರೆ. ಮೇಡಮ್, ನಿಮ್ಗೆ ಯಾವ ಥರ ಅಳಿಯ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ? ಅಳಿಯ ನಮ್ಮ ಮಗಳಿಗೆ, ಅವಳು ಓದಿರೋದಕ್ಕಿಂತ ಅಷ್ಟೇ ಓದಿದ್ರು ಪರವಾಗಿಲ್ಲ, ಅದಕ್ಕಿಂತ ಜಾಸ್ತಿ ಓದಿದ್ರು ಪರವಾಗಿಲ್ಲ, ಒಳ್ಳೆ ಹುಡುಗ ಆಗಿರಬೇಕು. ಅವಳ ಹೈಟ್ಗಿಂತ ಒಂಚೂರು ಜಾಸ್ತಿ, ಇವಳು 5'6" ಇದ್ದಾಳೆ. ನಮ್ಮದು ಗೋತ್ರ ಬಂದು ಲೋಹಿತ ಕೌಶಿಕ್ ಗೋತ್ರ. ಇವಳು ನಕ್ಷತ್ರ ಬಂದು ಪುಷ್ಯ ನಕ್ಷತ್ರ. ನಾವು ಪ್ರಿಫರಬಲಿ ಸಂಕೇತಿ ಆಗಿರಬೇಕು, ಇಲ್ಲಾಂದರೆ ಯಾವುದಾದ್ರು ಕಮ್ಯುನಿಟಿ ಆದರೂ ಪರವಾಗಿಲ್ಲ, ಬ್ರಾಹ್ಮಿನ್ಸಲ್ಲಿ ಪ್ರಿಫರಬಲಿ ಸಂಕೇತಿ ಅಂತ ಹೇಳ್ತೀವಿ. ಇವಳಿಗಿಂತ ಜಾಸ್ತಿ ಓದಿದರೆ ಭಾರಿ ಸಂತೋಷ. BE MS ಮಾಡಿದರೆ ಅವಳ ಅಪೇಕ್ಷೆಯಂತೆ ಇರುತ್ತೆ. ಅದಕ್ಕೋಸ್ಕರ BEಗಿಂತ ಒಂದು ಸ್ವಲ್ಪ ಜಾಸ್ತಿ ಓದಿರೋರಿದ್ದರೆ ಸಂತೋಷ ಪಡ್ತೀವಿ. ಎಸ್, ಬೆಳಗ್ಗೆಯಿಂದ ಕೂಡ ನೋಡ್ತಾ ಇದ್ರಿ ಈ ಥರ ಪ್ರೊಫೆಷ್ನಲ್ಸಲ್ಲಿರುವಂಥವ್ರು ತುಂಬ ಜನ ಬಂದಿದ್ದಾರೆ. ಏನಾದರೂ ಸರ್ಚ್ ಮಾಡಿದ್ರ ಹೇಗೆ? ಒಂದೆರಡು ಮೂರು ನಂಬರ್ ಬರ್ಕೊಂಡಿದ್ದೀವಿ, ಅದೇ ನೋಡೋಣ ಅಂತ. ಇನ್ನು ದೇವ್ರ ಇಚ್ಛೆ ಯಾವುದಾಗುತ್ತೆ ನೋಡಬೇಕಾ. ಎಸ್, ನೀವೇನಾದರೂ ಫೈವ್ ಶಾರ್ಟ್ ಲಿಸ್ಟ್ನ ಮಾಡಿದರೆ ನಮ್ಮ ಶಂಕರ ಅದು ಮೇಲ್ ID ಕೊಟ್ಟಿರ್ತಾರೆ. ಸೊ ಅದಕ್ಕೆ ಇದು ಮಾಡಿ. ಓಕೆನಾ? ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಪ್ರವಲ್ಲಿಕಾ ಎಸ್ ಕೌಶಿಕ್ ಅವರ ಏನು SSM ID ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, 29 ಅಂತ ಹೇಳಿ. ನೀವೇನಾದರೂ ಹೇಳ್ತೀರಾ? ನನ್ನ ಫೋನ್ ನಂಬರ್ 7204814850. ಇದಕ್ಕೆ ಯಾರು ಫೋನ್ ಮಾಡಿದರೂ ಸಂತೋಷ.
ಡೆಫಿನೆಟ್ಲಿ ಮೇಡಮ್, ನೀವು ಮನೆ ಹೋಗೋ ಹೊತ್ತಿಗೆ ಕಾಲ್ ಬರುತ್ತೆ. ಥ್ಯಾಂಕ್ ಯು ಸೋ ಮಚ್. ಇವಾಗ ನಮ್ಮ ಜೊತೆ ಶ್ರೀನಿವಾಸ್ ಅವರಿದ್ದಾರೆ, ಬನ್ನಿ ಅವ್ರಿಗೆ ಯಾವ ಥರ ಹುಡುಗಿ ಬೇಕು ಅಂತ ತಿಳ್ಕೊಳ್ಳೋಣ. ಹಲೋ, ಐ ಆಮ್ ಶ್ರೀನಿವಾಸ್ ಫ್ರಮ್ ಬ್ಯಾಂಗ್ಳೂರ್. ಐ ಆಮ್ ಅ MBA ಗ್ರಾಜ್ಯುಯೇಟ್. ಐ ಆಮ್ ವರ್ಕಿಂಗ್ ಫಾರ್ ಇಂಟರಾಕ್ಟಿವ್ ಅವೆನ್ಯೂಸ್ ಆ್ಯಸ್ ಅ ಡಿಜಿಟಲ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಇನ್ ಬ್ಯಾಂಗ್ಳೂರ್. ಮೈ ಹಾಬೀಸ್ ಆರ್ ಐ ಲವ್ ಟ್ರಾವೆಲಿಂಗ್ ಆ್ಯಂಡ್ ಫೋಟೋಗ್ರಫಿ. ಐ ಆಮ್ ತಮಿಳ್ ಬ್ರಾಹ್ಮಣ್ ಅಯ್ಯರ್. ಐ ಆಮ್ ಲುಕಿಂಗ್ ಫಾರ್ ಅ ಬ್ರೈಡ್ ಫ್ರಮ್ ಸಿಮಿಲರ್ ಕಮ್ಯುನಿಟಿ, ಫ್ರಮ್ ದ ಸೇಮ್ ಕಮ್ಯುನಿಟಿ, ಫ್ರಮ್ ಎನಿ ಪಾರ್ಟ್ ಆಫ್ ಇಂಡಿಯಾ. ಆ್ಯಂಡ್ ಏಜ್ ಗ್ರೂಪ್ ಶುಡ್ ಬಿ ಬಿಟ್ವೀನ್ 28 to 31. ಆ್ಯಂಡ್ ಶಿ ಶುಡ್ ಆಲ್ಸೋ ಲವ್ ಟ್ರಾವೆಲಿಂಗ್ ಆ್ಯಂಡ್ ಶುಡ್ ಬಿ ಅ ಫ್ಯಾಮಿಲಿ ಓರಿಯೆಂಟೆಡ್. ಆ್ಯಂಡ್ ಮೈ SSM ID ಇಸ್ 7581. I repeat once again, my SSM ID is 7581, and I'm looking for a bride from the age group of 28 to 31 who's a graduate and working. Thank you, Srinivas. Wish you all the best. ನಮ್ಮ ಜೊತೆಗಿದ್ದಾರೆ ರಾಮನ್ ಅಂತ. ಅವರ ಮಗ ರಾಜೀವ್ಗೋಸ್ಕರ ಅವರು ವಧುವನ ಹುಡುಕಾಟದಲ್ಲಿ ಇದ್ದಾರೆ. ಅವರ SSM ID 52090. ಹೆಚ್ಚಿನ ಡೀಟೇಲ್ಸನ್ನು ಅವರಿಂದಾನೇ ಕೇಳ್ಪಡಿಯೋಣ. ಹೇಳಿ ಸರ್. ನನಗೆ ಇಬ್ಬರು ಸನ್ಸ್ ಇದ್ದಾರೆ. ದೊಡ್ಡವನು ಬಂದು ರಾಜೀವ್ ಅಂತ, ಇವನಿಗೆ ನಾವೀಗ ಹುಡುಗಿ ನೋಡ್ತಾ ಇದ್ದೀವಿ. ಇವನು ಬಂದು BE ಮೆಕ್ಯಾನಿಕಲ್ ಓದಿದ್ದಾನೆ. ಈ ಈಸ್ ವರ್ಕಿಂಗ್ ಎ ಸಾಫ್ಟ್ವೇರ್ ಇಂಜಿನಿಯರ್ ಇನ್ MNC ಕಂಪನಿ ಇನ್ ಬ್ಯಾಂಗ್ಳೂರ್. ಈಸ್ ಇದು ನಕ್ಷತ್ರ ಬಂದರೆ ಉತ್ತರಾಷಾಢ ಮೂರನೇ ಪದ, ಮಕರ ರಾಶಿ. ಇವನ ಹೈಟ್ ಬಂದು 5'8" ಇದ್ದಾನೆ. ಇವನು ನಮಗೆ ಒಂದು ಒಳ್ಳೆಯ ಹುಡುಗಿ ಸಿಗಬೇಕಂತ ದೇವ್ರ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಅವಳು ನಮ್ಮ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗಿ ನಾವು ಅವಳು ಚೆನ್ನಾಗಿ ನೋಡ್ಕೊಳ್ತೀವಿ, ಅವಳು ನಮಗೆ ಚೆನ್ನಾಗಿ ನೋಡ್ಕೊಳ್ಳೋ ಅಂತ ಒಂದು ಭರವಸೆಯಿಂದ ಆದಷ್ಟು ಬೇಗ ನಮಗೆ ಒಂದು ಒಳ್ಳೆಯ ಹೆಣ್ಣು ಸಿಗುತ್ತೆ ಅಂತ ನಾನು ಶಂಕರ TV ಅವ್ರಿಗನ್ನು ಕೇಳ್ಕೊಳ್ತೀನಿ. ಇದೇ ಥರ ಈ ಪ್ರೋಗ್ರಾಮ್ ನೋಡ್ತಾ ಇರೋರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಮೊಬೈಲ್ ನಂಬರ್ 9848473843. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಸರ್. ಯಾರಾದರೂ ಇಂಟ್ರೆಸ್ಟ್ ಇದ್ದಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ಅವರ SSM ID ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, 52090. ಥ್ಯಾಂಕ್ ಯು ಸೋ ಮಚ್ ಸರ್. ಎಸ್, ನಮ್ಮ ಶ್ರೀಶಂಕರ ಮ್ಯಾಟ್ರಿಮೋನಿ ಪ್ರೆಸೆಂಟ್ ಮಾಡ್ತಾ ಇರುವಂತಹ ಈ ಮೆಗಾ ಮ್ಯಾಟ್ರಿಮೋನಿ ಮೀಟಲ್ಲಿ ನಮ್ಮ ಸೌತ್ ಇಂಡಿಯಾದ ಏನಿದೆ, ತಮಿಳ್ನಾಡು ಆಗಿರ್ಬೋದು, ಕೇರಳ, ಕರ್ನಾಟಕ, ಆಂಧ್ರ ಪ್ರದೇಶ, ಇಷ್ಟು ರಾಜ್ಯಗಳ ಎಲ್ಲ ಒಂದು ವಧುವರರ ಅಪೇಕ್ಷೆ ಇರೋವಂಥವರು ಕೂಡ ಬರ್ತಾ ಇದ್ದಾರೆ ಅಂತಲೇ ಹೇಳಬಹುದು. ಇದೀಗ ನಮ್ಮ ಕರ್ನಾಟಕದಿಂದ, ಹಾಸನದಿಂದ ಬಂದಿದ್ದಾರೆ. ಬನ್ನಿ, ಅವರು ಜನಾರ್ದನ್ ಅಂತ ಹೇಳಿ, ಅವರ SSM ID ಬಂದು 20185. ಸೊ ಇವರು ಯಾವ ಥರ ಹುಡುಗಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಕೇಳೋಣ. ಇವರಾಗಲೇ ಹೇಳ್ತಾ ಇರೋ, ನನಗೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ, ಸಿಂಪಲ್ ಆಗಿರೋ ಹುಡುಗಿ ಆದರೆ ಸಾಕು ಅಂತ ಇದನ್ನ ಅವ್ರ ಬಾಯಲ್ಲೇ ಕೇಳೋಣ. ಹೇಳಿ ಸರ್. ನಮಸ್ತೆ. ನಮ್ಮ ಮನೆಗೆ ಅಪ್ಪ ಅಮ್ಮ ಎಲ್ಲ ನೋಡ್ಕೊಂಡು ಹೋಗುವಂಥ, ಮನೆಗೆ ವಾತಾವರಣ ಹೊಂದ್ಕೋಗುವಂಥ ಹುಡುಗಿ ಆದರೆ ಸಾಕು. ಯಾವುದೇ ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಸರಳವಾಗಿ ನಾವೇ ಮದುವೆ ಮಾಡ್ಕೊಳ್ಳುವಂಥ ಹಾಗೆ ಮಾಡ್ಕೋತೀವಿ. ಯಾರೋ ಇದ್ದರೆ ದಯವಿಟ್ಟು ಸಂಪರ್ಕಿಸಿ. ನನ್ನ ಫೋನ್ ನಂಬರ್ 9845262561. ನನ್ನ ವಯಸ್ಸು 32, 25-31 ಯಾರ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ತುಂಬ ಸಿಂಪಲ್ ಆಗಿ ಹೇಳಿದ್ರೆ ನೀವೇನಾದರೂ ಹೇಳ್ತೀರಾ ಮ್ಯಾಮ್? ಹಲೋ, ಶಂಕರ TV ಅವರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. 68ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ನನ್ನ ತಮ್ಮನಿಗೆ ಒಂದು ಹುಡುಗಿನ ಅನ್ವೇಷಣೆ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಯಾರಾದರೂ ಪರವಾಗಿಲ್ಲ, ನಮ್ಮ ತ್ರಿಮುತಸ್ಥರಲ್ಲಿ, ಬ್ರಾಹ್ಮಿನ್ಸಲ್ಲಿ ಬಡವರಾದರೂ ಪರವಾಗಿಲ್ಲ, ನಮ್ಮ ಮನೆ ವಾತಾವರಣಕ್ಕೆ ಸಂದರ್ಭಕ್ಕೆ ತಕ್ಕ ಹೊಂದ್ಕೊಂಡು ಹೋಗುವಂಥ ಹುಡುಗಿ ಆದರೆ ಸಾಕು. ನಮ್ಮದು ಭಾರದ್ವಾಜ ಗೋತ್ರ, ಇವಂದು ಕಟಕ ರಾಶಿ, ಆಶ್ಲೇಷ ನಕ್ಷತ್ರ. 25-31 ಯಾವುದು SLC ಅಥವಾ PUC ಯಾರು ಓದಿದ್ರೂ ಪರವಾಗಿಲ್ಲ, ಓದಿಲ್ಲದೆ ಹೋದರೂ ಪರವಾಗಿಲ್ಲ, ಒಂದು ಸಂಸ್ಕಾರವಂತ ಒಳ್ಳೆ ಹುಡುಗಿ ಆದರೆ ಸಾಕು. ಖಂಡಿತ, ಆದಷ್ಟು ಬೇಗ ನಿಮಗೆ ಸಂಸ್ಕಾರವಂತ, ಏನು ಸಕಲ ಗುಣಗಳನ್ನು ಹೊಂದಿರುವಂಥ ಹುಡುಗಿ ಸಿಗಲಿ ಅಂತ ವಿಶ್ ಮಾಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಹಾಗೆಯೇ ಜನಾರ್ದನ್ ಅವರ SSM ID ಈ ಥರ ಇದೆ, 20185. ಥ್ಯಾಂಕ್ ಯು ಸೋ ಮಚ್. ಅವರ್ ನೆಕ್ಸ್ಟ್ ಪ್ರೊಫೈಲ್ ಇಸ್ ಮಿಸ್ಟರ್ ಶ್ರೀಕಾಂತ್, ಹಿಸ್ SSM ID 9329. ಅವರಿಗೆ ಹುಡುಗಿನ ನೋಡೋಕ್ಕೋಸ್ಕರ ಅವ್ರ ಅಣ್ಣ ಬಂದಿದ್ದಾರೆ. ಯಾವ ರೀತಿ ಕ್ವಾಲಿಟೀಸ್ ಇರಬೇಕು ಹುಡುಗಿನಲ್ಲಿ ಅಂತ ತಿಳ್ಕೊಳ್ಳೋಣ. ಹಲೋ ಸರ್, ಐ ಆಮ್ ಶ್ರೀಧರ್ ಫ್ರಮ್ ಚೆನ್ನೈ. ಐ ಆಮ್ ಲುಕಿಂಗ್ ಫಾರ್ ಗರ್ಲ್ ಫಾರ್ ಮೈ ಬ್ರದರ್. He is doing his own business in Chennai and his age is 40. We are looking for a Brahmin girl. That's it. Thank you. Okay sir, thank you. Wish you good luck. Nam jothe idare Pallavi anta, nama next profile avara amma hago avara sodra mava nam jothe idare. Pallavi avargoskara varavanna hudkondu bandidare. ಅವ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ಹಾಗೇನೆ ವರನಿಗೆ ಯಾವೆಲ್ಲ ಒಂದು ಅರ್ಹತೆಗಳು ಇರಬೇಕನ್ನೋದು ಕೂಡ ಹೇಳ್ತಾರೆ, ಕೇಳೋಣ ಬನ್ನಿ. ಬೇಸಿಕಲಿ ಆಂಧ್ರದವರು,
ನಮ್ಮ ಅಕ್ಕನ ಮಗಳು ಇವಾಗ ನಮ್ಮ ಅಕ್ಕ ಇಲ್ಲಿ ಹುಡ್ಕೊಂಬಂದಿದ್ದಾಳೆ ಅವರ ಮಗಳಿಗೆ. ಅವಳು ಸಿ ಎ ಮಾಡಿ ಇವಾಗ ಪ್ರೆಸೆಂಟ್ಲಿ ಶಿ ಈಸ್ ವರ್ಕಿಂಗ್ ಇನ್ ಬ್ಯಾಂಗ್ಳೂರ್ ಫಾರ್ ಎಮ್ ಎನ್ ಸಿ ಕಂಪನಿ. ಹುಡುಗನಿಗೆ 32 ವರ್ಷ ಒಳಗಡೆ ಇದ್ದರೆ ವೆಲ್ ಆ್ಯಂಡ್ ಗುಡ್. ಮತ್ತು ಕನ್ನಡ ಬ್ರಾಹ್ಮಿನ್ಸಲ್ಲಿ ಮತ್ತು ತೆಲುಗು ಬ್ರಾಹ್ಮಿನ್ಸಲ್ಲಿ ಯಾವುದಾದ್ರೂ ಪರವಾಗಿಲ್ಲ. ನಮ್ಮ ಅಕ್ಕನ ಮಗಳು ಒಂದು ಇದು ಬಂದುಬಿಟ್ಟು ಸಿಂಹರಾಶಿ ಅವ್ರ ಗೋತ್ರ ಬಂದುಬಿಟ್ಟು ಹರಿತಸ ಗೋತ್ರ ಸಿಂಹರಾಶಿ ಪುಬ್ಬ ನಕ್ಷತ್ರ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ದೆ ಕ್ಯಾನ್ ಕಾಂಟ್ಯಾಕ್ಟ್ ಅಸ್ ಮೈ ಕಾಂಟ್ಯಾಕ್ಟ್ ಮೈ ಕ್ಯಾನ್ ಸಿಸ್ಟರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಮ್ಮ ನೀವೇನಾರು ಹೇಳೋಕ್ಕೆ ಇಷ್ಟಪಡ್ತೀರಾ? ನಮಗೆ ಅದು ತೆಲುಗು ಅವರಾಗಲಿ ಕನ್ನಡದವರಾಗಲಿ ಒಳ್ಳೆ ಹುಡುಗ ಕೆಲಸ ಮಾಡಿ ಒಳ್ಳೆ ಕೆಲಸದಲ್ಲಿದ್ದರೆ ಸಾಕು. ಸೊ ತೆಲುಗುವವರಾಗಲಿ ಕನ್ನಡದವರಾಗಲಿ ಒಳ್ಳೆ ಹುಡುಗ ಬೇಕು ನಮಗೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಹುಡುಗ ಸಿಗ್ತಾರೆ ಅನ್ನುವ ನಂಬಿಕೆ ಮೇಲೆ ಹೇಳ್ತಾ ಇದ್ದೀನಿ. ಅದು ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ರೆ ತುಂಬ ಒಳ್ಳೇದು ಅನ್ಸ ತುಂಬ ಎಸ್ಪೆಷಲಿ ಇನ್ ಬ್ಯಾಂಗ್ಳೂರ್ ಆಗಿರ್ಬೇಕು ಹುಡುಗ ಬಂದ್ಬಿಟ್ಟು. ಅವರೆಲ್ಲ ಕ್ರೈಟೀರಿಯಾಸ್ಗಳನ್ನ ಹೇಳಿದ್ದಾರೆ. ಈ ಪ್ರೊಫೈಲ್ ಇಷ್ಟ ಆಗಿದ್ದಲ್ಲಿ ಅವರ SSM ID 7428 ಐ ರಿಪೀಟ್ 7428 ದಯವಿಟ್ಟು ಇಷ್ಟ ಇದ್ದವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಧನ್ಯವಾದ. ಇವಾಗ ನಮ್ಮ ಜೊತೆ ಇರೋ ಪ್ರೊಫೈಲ್ ಬಂದು ನಿರಂಜನ್ ಅವ್ರದ್ದು. ನಿರಂಜನ್ ಅವ್ರ ತಂದೆ ನಮ್ಮ ಜೊತೆ ಇದ್ದಾರೆ. ಬನ್ನಿ ನಿರಂಜನ್ ಅವ್ರ ಬಗ್ಗೆ ಅವ್ರು ಇನ್ನಷ್ಟು ಹೇಳ್ತಾರೆ ಮತ್ತು ಅವ್ರಿಗೆ ಯಾವ ಥರ ಹುಡುಗಿ ಬೇಕು ಅಂತ ಕೇಳೋಣ. ನಾ ಪೇರು ಮಾರುತಿ ಕುಮಾರ್, ನಾನು ತಿರುಪತಿ ನುಂಚಿ ವಸ್ತುನಾನು. ನಾ ಕುಮಾರ್ಡ್ ಕೋಸಂ ವಿವಾಹಂ ಕೋಸಂ ವಚ್ಚಿ. ನಾಕು మా అబ్బాయి పర్టికులర్స్ ఏమిటంటే ఎంసీఐ చదువుకున్నాడు, ధనస్సు రాశి, పూర్వాషాఢ మూడో పాదం. తర్వాత మాకు కావాల్సిన అమ్మాయి వచ్చి 6000 నియోగుల అమ్మాయి, బ్రాహ్మిన్స్ మేము. కాబట్టి చదువుకున్న చదువు ఎంటెక్ కానీ సారీ ఎంసీఏ కానీ బీటెక్ కానీ పీజీ చేసి ఉన్న అమ్మాయి కావాలి. మేము తిరుపతి వాసం, మాకు కావాల్సింది SSM ID 57948. I repeat, SSM ID is 57948. Sir, you want that girl to be settled in your home state? Orwell Neyugulu. Neyugul Brahmin. Fine sir, thank you. Tharpodhu oru siriya idaivelai. பிறகு நிகழ்ச்சிக்கு அன்புடன் வரவேற்கிறோம். நம்ம முந்தின ப்ரொஃபைல் பாலசுப்ரமணியன் அந்த, அவரிகோஸ்கர அவர அக்கா வதுவின அன்வேஷணையில்தார. பண்ணி என்னெல்லாம் குவாலிட்டிஸ் இருக்கு அந்த அவரே கேள்வி தில்கொள்ளோண. நன் தம்மங்க 39 வருஷ, நாம் தெலுங்கு வெல்நாடு பிராமின்ஸு. ஸோ பிராமின்ஸில் யாராவது பரவாயில்ல, கன்னட தெலுங்கு ஆதரே. ಮತ್ತು ಒಂದು ಮೇಯ್ನ್ ಪೌರೋಹಿತ್ಯ, ಒಂದು ಪ್ರೈವೇಟಲ್ಲಿ ವರ್ಕ್ ಮಾಡ್ತಿದ್ದಾನಷ್ಟೇ. ನನ್ನ ತಾಯಿನ ನನ್ನ ತಮ್ಮನ್ನ ಚೆನ್ನಾಗಿ ನೋಡಿಕೊಂಡು ಮನೆಗೆ ಅಡ್ಜಸ್ಟ್ ಆಗಿರೋ ಹುಡುಗಿ ಸಿಕ್ಕಿದ್ರೆ ಸಾಕು. ಓಕೆ ಸರ್, ನೀವೇನಾರು ಹೇಳೋಕ್ಕೆ ಇಷ್ಟಪಡ್ತೀರಾ? ನಮ್ಮ ಹಲೋ, ನಮ್ಮ ತಾಯಿ ಒಬ್ಬರು ಇವಾಗ ಇತ್ತೀಚೆಗೆ ನಮ್ಮ ತಂದೆ ಹೋಗ್ಬಿಟ್ರು. ನಮ್ಮ ತಾಯಿ ಒಬ್ಬರು ನಾವು ಅವ್ರನ್ನ ನೋಡಿಕೊಂಡ್ರೆ ಸಾಕು, ನಾವೆಲ್ಲ ಸಾಕಷ್ಟು ಜೀವನದ ಸೆಟ್ಲ್ ಆಗಿದ್ದೀವಿ. ನಮ್ಮದು ಒಂಥರ ಟ್ರೆಡಿಷನ್ ಬೌಂಡೆಡ್ ಫ್ಯಾಮಿಲಿ. ಯಾರನ್ನ ಇವನ್ ಬಡವರ ಇದಾದರೂ ಪರವಾಗಿಲ್ಲ, ತ್ರಿಮತಸ್ಥರಲ್ಲಿ ಯಾವುದೇ ಉಪಪಂಗಡ ಆದರೂ ಪರವಾಗಿಲ್ಲ. ದಯವಿಟ್ಟು ಥ್ಯಾಂಕ್ ಯು ಸೋ ಮಚ್. ಬಡವರಾಗಿದ್ದರೂ ಪರವಾಗಿಲ್ಲ, ಸಂಸ್ಕೃತಿ ಒಳ್ಳೆ ಕಲ್ಚರಲ್ ಫ್ಯಾಮಿಲಿಯಿಂದ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಹುಡುಗಿ ಸಿಗಲಿ ಅಂತ ಆಶಿಸ್ತಾ ಧನ್ಯವಾದಗಳು ಸರ್. ಅವರ SSM ID ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ, 72718. ಥ್ಯಾಂಕ್ ಯು. ಅವರ್ ನೆಕ್ಸ್ಟ್ ಪ್ರೊಫೈಲ್ ಇಸ್ ಮಿಸ್ಟರ್ ಜೈಶಂಕರ್, ಹಿಸ್ SSM ID SSM 08. ಅವ್ರ ಸಿಸ್ಟರ್ ನಮ್ಮ ಜೊತೆ ಇದ್ದಾರೆ, ಅವ್ರ ತಮ್ಮಂಗೆ ಯಾವ ರೀತಿ ಹುಡುಗಿ ಬೇಕು ಅಂತ ಹೇಳ್ತಾರೆ. ಹಲೋ ಮೇಡಮ್. My name is Rajalakshmi. I am searching for my brother, elder brother. His name is Jay Shankar. His age is 41. We are seeing a girl from the age 30 to 40. Any Brahmin community is okay for us. Our SSM ID is SSM 08. Contact number is 9805 9865 811201. Thank you. Wish you good luck madam. Thank you. ನಮ್ಮ ಮುಂದಿನ ಪ್ರೊಫೈಲ್, ಅವರ ಹೆಸರು ಮಾಳವಿಕಾ ಅಂತ. ಅವ್ರ ತಾಯಿ ನಮ್ಮೊಂದಿಗಿದ್ದಾರೆ, ಅವರ
ಅವ್ರು ಹುಡುಕ್ತಾ ಇರುವಂತಹ ಅಳಿಯನಲ್ಲಿ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅಂತ ಹೇಳ್ತಾರೆ ಕೇಳೋಣ, ಬನ್ನಿ ಹೇಳಿ ಅಮ್ಮ. ಹಲೋ, ನಾನು ಶ್ರೀಲತಾ ಸುಬ್ರಹ್ಮಣ್ಯಂ ಅಂತ. ನನ್ನ ಮಗಳು ಡಾಕ್ಟರ್ ಮಾಲವಿಕಾ, ಅವಳು ಅಹಮದಾಬಾದಲ್ಲಿ ಒಂದು ಫ್ಯಾಕಲ್ಟಿ ಪೊಸಿಷನಲ್ಲಿದ್ದಾಳೆ. MBBS MD PhD ಮಾಡಿದ್ದಾಳೆ ಹಾರ್ವರ್ಡ್ ಯೂನಿವರ್ಸಿಟಿಯಿಂದ. ಅವಳಿಗೆ 41 ವರ್ಷ ಆಗಿದೆ. ಕೌಂಡಿನ್ಯ ಗೋತ್ರ, ಪುಷ್ಯ ನಕ್ಷತ್ರ. ನಾವು ಮೈಸೂರಿನವರು. ನಾನು ಅವಳಿಗೆ ಸೂಟಬಲ್ ಸರಿಯಾದ ವರವನ್ನು ಅಪೇಕ್ಷೆ ಮಾಡ್ಕೊಂಡು ಬಂದಿದ್ದೀನಿ. ಯಾರಾದರೂ ಸುಸಂಸ್ಕೃತ ಎಜುಕೇಟೆಡ್ ವರ ಬೇಕು ಅನ್ನೋದು ನಮ್ಮ ಅಪೇಕ್ಷೆ. ಅದಕ್ಕೆ ಏಜ್ 41-47 ಆಗುತ್ತೆ. ಎನಿ ಬ್ರಾಹ್ಮಿನ್ ಆ್ಯಂಡ್ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಎನಿ ವೆಜಿಟೇರಿಯನ್. ಸೊ ನೋಡಿ, ಹೇಳಿದ್ದಾರೆ ಅವರ ಎಲ್ಲ ಸ್ಪೆಸಿಫಿಕೇಶನ್ಸನ್ನು. ವೆರಿ ಯುನೋ ಫ್ಲೆಕ್ಸಿಬಲ್ ಫ್ಯಾಮಿಲಿ ಅಂತ ಹೇಳ್ಬೋದು. ಯಾರು ಇಷ್ಟಪಟ್ಟಿದ್ರೆ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಅವರ SSM ID 75985. ಧನ್ಯವಾದ. ಅವರ್ ನೆಕ್ಸ್ಟ್ ಪ್ರೊಫೈಲ್ ಇಸ್ ಮಿಸ್ಟರ್ ಸೂರ್ಯ. ಹೀಸ್ ವರ್ಕಿಂಗ್ ಫಾರ್ MNC ಕಂಪನಿ. ಹಿಸ್ SSM ID 71323. ಲೆಟ್ಸ್ ಟಾಕ್ ಟು ಹಿಮ್. ಹಲೋ ಸರ್. Hi everyone, good evening. My name is Surya and I have done my BE triple engineering and currently I'm working for a US based MNC. The company name is AT&T and I belongs to a Varma year and the origin is Palakkad Brahmin and the Gotram is Bhardwaj Gotram and Rasi is Uttram and Kanni Nachitram and she's my sister. She's doing second year EZ. So the expectation from the bride is she should be around 21 to 25. My age is 26, so I'm looking between 21 to 25. And she should be a professionally qualified, like engineering degree or something. Okay, wish you good luck, sir. His SSM ID is 71323. Our next profile is Ms. Soumya. She's working as a software engineer. Her SSM ID 74385. She's looking for a guy. Let's talk to her. Hello. Hi, I'm Soumya. I'm basically from Bangalore. I'm working as a software engineer in an MNC and I'm 29 years old and I'm looking for a guy from 29 to 33 years. And my hobbies are, I'm a singer, classical Carnatic singer. So we are basically from Bangalore. Thank you, Soumya. Wish you good luck. ನಮ್ಮ ಮುಂದಿನ ಪ್ರೊಫೈಲ್ ನಮ್ಮೊಂದಿಗಿದ್ದಾರೆ ಡಾಕ್ಟರ್. ನಿಮ್ಮ ಹೆಸರು? ಹರೀಶ್. ಹರೀಶ್ ಅನ್ನೋರು ನಮ್ಮ ಜೊತೆ ಇದ್ದಾರೆ. ಇವರು ವಧುವನ್ನು ಹುಡ್ಕೊಂಡು ಬಂದಿದ್ದಾರೆ. ಯಾವ ರೀತಿ ವಧು ಬೇಕು, ಅವರಲ್ಲಿ ಏನೇನು ಕ್ವಾಲಿಟೀಸ್ ಇರಬೇಕು ಅಂತ ಅವ್ರನ್ನ ಕೇಳೋಣ. ಹೇಳಿ ಸರ್. ಹಲೋ, ನನ್ನ ಹೆಸರು ಡಾಕ್ಟರ್ ಹರೀಶ್ ಅಂತೇಳಿ. ನಂದು ಕೆಆರ್ಪುರಮಲ್ಲಿ ಕ್ಲಿನಿಕ್ ಇದೆ ಆ್ಯಕ್ಚುಲಿ. ಐ ಕಂಪ್ಲೀಟೆಡ್ ಮೈ BMS ಫ್ರಮ್ ಕೊಪ್ಪ ಕಾಲೇಜ್. ಸೊ ಡಿಮ್ಯಾಂಡ್ಸ್ ಏನು ಜಾಸ್ತಿ ಇಲ್ಲ ಆ್ಯಕ್ಚುಲಿ, ಜಸ್ಟ್ ಒನ್ ವೆಲ್ ಎಜುಕೇಟೆಡ್ ವರ್ಕಿಂಗ್ ವುಮನ್ ಅಷ್ಟೇ. ಡಾಕ್ಟರ್ ಬೇಡವಾ? ಡಾಕ್ಟರ್ ಸಿಗೋದು ಕಷ್ಟ, ಅದಕ್ಕೋಸ್ಕರ ಎನಿ ಗರ್ಲ್ ಈಸ್ ಓಕೆ ಹೂ ಇಸ್ ಫ್ರೆಂಡ್ಲಿ ಆ್ಯಂಡ್ ವರ್ಕಿಂಗ್. ದಟ್ಸ್ ಎನಫ್. ವೆರಿ ಸಿಂಪಲ್ ಎಕ್ಸ್ಪೆಕ್ಟೇಷನ್. ಯಾರಾದರೂ ಇಷ್ಟ ಆಗಿದ್ದಲ್ಲಿ ಅವರ SSM ID ನೋಟ್ ಮಾಡ್ಕೊಳ್ಳಿ, 73134. ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ವಿಶ್ ಯು ವೆರಿ ಗುಡ್ ಲಕ್ ಸರ್. ಥ್ಯಾಂಕ್ ಯು ಸೋ ಮಚ್. ಎಸ್, ನಮ್ಮ ನೆಕ್ಸ್ಟ್ ಪ್ರೊಫೈಲ್ ಕಾವ್ಯ ಅಂತ ಹೇಳಿ. ಇವರು ಡಿವೋರ್ಸ್ ಆಗಿದೆ ಆ್ಯಂಡ್ ಒಳ್ಳೆ ಹುಡುಗ ಸಿಗಲಿ ಅಂತ ಅವ್ರ ತಂದೆ ಕೇಳ್ಕೊಳ್ತಾ ಇದ್ದಾರೆ. ಆ್ಯಂಡ್ ಕಾವ್ಯ ಅವರ SSM ID ಈ ಥರ ಇದೆ, 69341 ಅಂತ ಹೇಳಿ. ಸರ್ ಹೇಳಿ, ಯಾವ ಥರ ಹುಡುಗನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ತಾವು? ಬ್ರಾಡ್ ಸ್ಪೆಕ್ಟ್ರಮ್ ಇರುವಂತಹ ಹ್ಯೂಮನ್ ಹಂಬಲ್ ಇರುವಂಥ ಹುಡುಗ ಬೇಕು. ಯಾವ ಥರ ಕೆಲಸ, ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ಅಬೌಟ್ ಹಿಸ್ ವರ್ಕ್? ಸೆಟ್ಲ್ ಆಗಿರಬೇಕು ಅವನು ಅಷ್ಟೇ. ಯಾಕೆಂದರೆ ನಮ್ಗಿರೋರು ಇಬ್ಬರೇ ಹೆಣ್ಮಕ್ಳು, ಅದರಿಂದ ಇಲ್ಲೇ ಇರಬೇಕು. ಎಸ್, ಖಂಡಿತವಾಗ್ಲೂ ನಿಮ್ಮ ಆಸೆಯಂತೆ ಆದಷ್ಟು ಬೇಗ ನೀವು ಎಕ್ಸ್ಪೆಕ್ಟ್ ಮಾಡುವಂಥ ವರ ನಿಮ್ಮ ಮಗಳಿಗೆ ಸಿಗಲಿ ಅಂತ ವಿಶ್ ಮಾಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಎಸ್, ಕಾವ್ಯ ಅವರ SSM ಕೋಡ್ ಈ ಥರ ಇದೆ, 69341. ಯು ಕ್ಯಾನ್ ಕಾಂಟ್ಯಾಕ್ಟ್. ಥ್ಯಾಂಕ್ ಯು ಸೋ ಮಚ್. ನೌ ವಿ ಹ್ಯಾವ್ ಶ್ರೀವತ್ಸ ಅಯ್ಯಂಗಾರ್ ವಿತ್ ಅಸ್. ಹೀಸ್ ವರ್ಕಿಂಗ್ ಇನ್ IBM ಇನ್ ಫೈನಾನ್ಸ್ ಡಿಪಾರ್ಟ್ಮೆಂಟ್. ಕಮ್, ಲೆಟ್ಸ್ ಫೈಂಡ್ ಔಟ್ ವಾಟ್ ಕೈಂಡ್ ಆಫ್ ಬ್ರೈಟ್ ಹೀ ಈಸ್ ಲುಕಿಂಗ್ ಫಾರ್. ಹಾಯ್, ಮೈ ಸೆಲ್ಫ್ ಶ್ರೀವತ್ಸ ಅಯ್ಯಂಗಾರ್. ಮೈ ಗೋತ್ರಮ್ ಎಸ್ ಭಾರದ್ವಾಜ್ ಆ್ಯಂಡ್ ಕೃತಿಕಾ ನಕ್ಷತ್ರ ವೃಷಭ ರಾಶಿ. ವಿ ಬಿಲಾಂಗ್ ಟು ಅಯ್ಯಂಗಾರ್ ತೆಂಕ್ಲೆ ಕಮ್ಯುನಿಟಿ ಆ್ಯಂಡ್ ಐ ಆಮ್ ವರ್ಕಿಂಗ್ ಇನ್ IBM ಇನ್ ದ ಫೈನಾನ್ಸ್ ಆ್ಯಂಡ್ ಪ್ಲಾನಿಂಗ್ ಟೀಮ್. And I'm a graduate, bachelor's in management. I'm pursuing my finals M in MBA. And we are well settled in Bangalore. My dad works in DRDO. He's a technical officer. And my designation is senior capital planner. It's a part of the finance and planning team at IBM. And the groom's preference is graduate
and a good and well-settled family. And first preference from Iyengar community, and the second preference would be the other subsects of the Brahmin community. And my age is 26 years, so the groom's preferred age would be 24 to 26 years. Your SSM ID? My SSM ID is 72900, and my contact number is 9984287710. Thank you. Wish you all the best. Yes, iga nam jodenalli Shilpa avara bagge avara vadu eno varananna hudkodakke avara thai bandidare, Shilpa avara mother, and Shilpa avara SSM ID ithara ide 46844 anta heli bani. Ivaru Bangalore nalle settle agidare, yav tara aliyana hudukta idare kelana madam, yav tara hudugana expect maartta idiri taavu? I am Renuka here. Thankful to Sankara Matrimony. My daughter Shilpa, her date of birth is 04/10/1984. She has done BCom and DCA. We are looking for a guy for her. Her Rashi is Makara and Shravana Nakshatra, second Pada. How old she is? She is now 29 years. We are looking a guy within 32. Okay. Preferably Bangalore. Bangalore na hudugane hudukta idare ivaru 32 varshada olagade irondha hudugane hudukta idare. Yargadru interest idre ivaruna contact maadabodu. Shilpa avara SSM ID ithra ide 46844 anta heli. Thank you so much and wish you good luck. My contact number is 7022146393. Please contact if anyone interested. Thank you so much. Thank you so much, ma'am. Our next profile is Miss Aparna. Her SSM ID 2140T. Our thai nam jothe idare, yav reeti tamge aliyabeku anta heltare kelana banni. Hello madam. Hi. Good evening. Ellarigu best wishes for Independence Day. I'm looking for a boy for my daughter. She is a BE and MBA and she is working in Bangalore in a software company. She is a 1981 born. She is smart, outgoing, and a very good homemaker, and we are Kannada Brahmins. My husband is an ex-army officer, and we are now settled in Bangalore. So we are open to all sects and subsects of South India. Not particular. Any Brahmin from South India will do. We are just looking for a good human being. Who will be a good companion and they can share their life together, you know, happily. And her ID, once again, SSM21402. And you can contact me at 9611222358. Once again, 9611222358. Thank you. Aparna, our SSM ID 21402. Thank you, madam. Wish you good luck. The next profile with us is Lakshmi Shirisha and her SSM ID is SRF25. So we have her father, let's speak to him. Tell me, sir. Hello, good evening all of you. My name is R. Venkatramana Rao. I am basically from Andhra Pradesh but settled in Bangalore. I am seeking alliance for my daughter. She is 25 years old and she has done her BCom from Bangalore University and MBA from VT University. And she is now at present working in Thomson and Reuters company as a content analyst. And her height is 5 feet 4 inches. And she is medium built and fair complexion. And her gotra is Bharadwaj gotra, Uttara Bhadra, and Meena Rasi. And I am seeking a good boy, well educated, well settled. And preferably, we are basically Andhra Niyogi Brahmins, speaking Telugu speaking. So preferably, I am seeking an alliance from Telugu speaking boys, settled in Bangalore or Chennai or Hyderabad. And thank you Sankara TV, and thank you everybody. These are their requirements. Anybody interested can contact him and their SSM ID, I repeat, SRF25. Thank you so much, sir.
ಆ್ಯಂಡ್ ನಮ್ಮ ನೆಕ್ಸ್ಟ್ ಪ್ರೊಫೈಲ್ ಶೇಷ ಶಾಯಿ ಅವ್ರದ್ದು, ಇವರ ಎಸ್ ಎಸ್ ಎಮ್ ಐ ಡಿ ಈ ಥರ ಇದೆ 73192 ಅಂತ ಹೇಳಿ. ಅವರ ಸಿಸ್ಟರ್ ಹಾಗೆ ಮದರ್ ಬಂದಿದ್ದಾರೆ. ಅವ್ರಿಗೆ ಯಾವ ಥರ ಹುಡುಗಿನ ಹುಡುಕ್ತಾ ಇದ್ದಾರೆ ಅವರ ತಮ್ಮನಿಗೆ ಕೇಳೋಣ. ಹೇಳಿ ಮೇಡಮ್. ಓಕೆ, ನನ್ನ ಎಲ್ಡರ್ ಬ್ರದರ್ಗೆ ಹುಡುಕಕ್ಕೆ ಬಂದಿದ್ದೀನಿ. ಇಸ್ ಏಜ್ ಇಸ್ 31 years. ಅವನು ಮೆಡಿಕಲ್ ಲ್ಯಾಬ್ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಿದ್ದಾನೆ. ಈಗ ಕ್ವೆಸ್ಟ್ ಅನ್ನೋ ಕಂಪ್ನಿಯಲ್ಲಿ ಈಸ್ ಅ ಫೀಲ್ಡ್ ಆಫೀಸರ್. ಇಬ್ಬರು ತಂಗೀರಿದ್ದೀವಿ, ಇಬ್ಬರಿಗೂ ಮ್ಯಾರೇಜ್ ಆಗಿದೆ ಆ್ಯಂಡ್ ವಿ ಬೋತ್ ಆರ್ ಡಾಕ್ಟರ್ಸ್. ವೆಲ್ ಸೆಟಲ್ಡ್ ಫ್ಯಾಮಿಲಿ. ನಮಗೆ ಪಿ ಯು ಸಿ ಡಿಪ್ಲೊಮೋ ವರ್ಕಿಂಗ್ ವುಮೆನ್ ಬೇಕು. ನೋ ಫೈನಾನ್ಷಿಯಲ್ ಎನಿ ಲೈಕ್ ಮಿಡ್ಲ್ ಕ್ಲಾಸ್ ಅವ್ರ ಅಪ್ಪ ಮಿಡ್ಲ್ ಕ್ಲಾಸ್ ಅಂತ ಏನು ಬೇಡ. ಪುರೋಹಿತರ ಮನೆಯಿಂದ ಆದರೂ ಓಕೆ. ಸಿಂಪಲ್ ಆ್ಯಂಡ್ ತುಂಬಾ ಸ್ವೀಟ್ ಆಗಿ ಹೇಳಿದ್ರಿ. ಅಷ್ಟೇ ಸಾಕ, ಇನ್ನೂ ಏನಾದರೂ ಬೇರೆ ಕ್ವಾಲಿಟೀಸು, ಸಂಗೀತ ಏನಾದರೂ ಕಲ್ತಿರ್ಬೇಕು, ಡ್ಯಾನ್ಸ್ ಕಲ್ತಿರ್ಬೇಕು ಅಂತ? ನಥಿಂಗ್ ಸ್ಪೆಸಿಫಿಕ್. ವಿ ಆರ್ ತೆಲುಗು ಬ್ರಾಹ್ಮಿನ್ಸ್. ತೆಲುಗು ಸ್ಪೀಕಿಂಗ್ ಗರ್ಲ್ ಆದರೆ ವಿ ಆರ್ ಓಕೆ ವಿತ್ ಹರ್. ಓಕೆ, ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಶೇಷ ಶಾಯಿ ಅವರ ಎಸ್ ಎಸ್ ಎಮ್ ಐ ಡಿ ಈ ಥರ ಇದೆ, 73192 ಅಂತ ಹೇಳಿ. ಆ್ಯಂಡ್ ಐ ವಿಶ್ ಯು ಗುಡ್ ಲಕ್. ಲೈಕ್ ಟು ಗಿವ್ ಮೈ ಕಾಂಟ್ಯಾಕ್ಟ್ ನಂಬರ್. ಇಫ್ ಎನಿಬಡಿ ಈಸ್ ಇಂಟ್ರೆಸ್ಟೆಡ್ ಯು ಕ್ಯಾನ್ ಪ್ಲೀಸ್ ಕಾಂಟ್ಯಾಕ್ಟರ್ಸ್ ಆನ್ 9343-610572. ಥ್ಯಾಂಕ್ ಯು. ஸ்ரீ சங்கரா மேட்ரிமோனி பெங்களூரின் ஃப்ரீடம் பார்க் வளாகத்தில் August 15, 16, 17 மேட்ரிமோனி மீட் நிகழ்ச்சியினை ஏற்பாடு செய்திருந்தது. பல்வேறு திருமணமாகாதவர்கள் இந்த சிறப்பு நிகழ்ச்சியில் தங்கள் குடும்பத்தாருடன் கலந்து கொண்டனர். இந்த மேட்ரிமோனி மீட்டின் சிறப்பு காட்சி துளிகளை உங்களுக்காக தொகுத்து வழங்குகிறோம்.